ನೀವಿಬ್ರು ತಲೆ ತಗ್ಗಿಸ್ಕೊಂಡು ನಿಲ್ಲು ಅಂತ ತಪ್ಪೇನು ಮಾಡಿಲ್ವಲ್ಲ? ಯಾಕೆ ಹೀಗೆ ನಿಂತಿದ್ದೀರಾ? ಏನ್ ಮೀರಾ? ಜಗನ್, ಇವಳು ಮೀರಾ. ಗೊತ್ತು ಆಂಟಿ, ಅದಿತಿ ಪರಿಚಯ ಮಾಡಿಸಿದಾಳೆ. ಸರಿ, ನೀವ್ಯಾಕೆ ಹೀಗೆ ತಲೆ ತಗ್ಗಿಸ್ಕೊಂಡು ನಿಂತಿದ್ದೀರಾ? ಸಾರಿ ಆಂಟಿ, ನನ್ನಿಂದ ತಪ್ಪಾಗೋಯ್ತು. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ಜಗನ್, ನೀನಾಗ್ಲಿ ಅದಿತಿ ಆಗ್ಲಿ ಯಾವ ತಪ್ಪು ಮಾಡಿಲ್ಲ. ಅವಳು ನಿನ್ನನ್ನ ಲವ್ ಮಾಡ್ತೀನಿ ಅಂತ ಪ್ರಪೋಸ್ ಮಾಡಿದಾಗ ನೀನ್ ಕೋಪ ಮಾಡ್ಕೊಂಡಿದ್ದು, ಮಾತು ಬಿಟ್ಟಿದ್ದು ಎಲ್ಲ ವಿಷಯನೂ ಅದಿತಿ ನನಗೆ ಹೇಳಿದ್ಲು. ಅದ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡು. ನೋಡಿ, ಪ್ರೀತಿ ಮಾಡೋದು ತಪ್ಪಲ್ಲ. ಈ ಪ್ರೀತಿಗೆ ಆಸ್ತಿ, ಅಂತಸ್ತು, ಜಾತಿ, ಮತ ಇದ್ಯಾವುದೂ ಅಡ್ಡಿ ಬರಲ್ಲ. ಇದ್ಯಾವುದು ಬೇಕಾಗೂ ಇಲ್ಲ. ಇದು ಓದೋ ಸಮಯ, ಚೆನ್ನಾಗಿ ಓದಿ. ಪ್ರೀತಿನ ಯಾವಾಗ ಬೇಕಾದ್ರೂ ಮಾಡ್ಬೋದು, ಆದ್ರೆ ಎಲ್ಲ ಸಮಯದಲ್ಲೂ ಓದೋಕ್ಕಾಗಲ್ಲ. ಒಬ್ಬ ವ್ಯಕ್ತಿನ ಗುರುತಿಸೋದು ಹಣ, ಆಸ್ತಿ, ಐಶ್ವರ್ಯದಿಂದ ಅಲ್ಲ, ಅವನ ವಿದ್ಯೆಯಿಂದ. ನೋಡಿ, ನೀವು ಚೆನ್ನಾಗಿ ಓದಿ, ಮುಂದೆ ನಿಮಗೊಂದು ಒಳ್ಳೆ ಸ್ಥಾನಮಾನ ಸಿಗುತ್ತೆ. ಜೊತೆಗೆ ಪ್ರೀತಿ ಮಾಡೋ ವಯಸ್ಸು, ತಿಳುವಳಿಕೆನೂ ಬಂದಿರುತ್ತೆ. ಆಗ ನಿಮ್ಮ ಯೋಚನೆಗಳು ಸರಿಯಾಗಿರುತ್ತೆ, ಆಯ್ಕೆಗಳು ಕರೆಕ್ಟ್ ಆಗಿರುತ್ತೆ. ಆಗ್ಲೂ ನಿನಗೆ ಅದಿತಿನೇ ನನಗೆ ಕರೆಕ್ಟ್ ಆದಂಥ ಲೈಫ್ ಪಾರ್ಟ್ನರ್ ಅಂತ ಅನ್ಸಿದ್ರೆ, ಅದಿತಿಗೂ ನೀನೇ ಸರಿಯಾದಂಥ ಲೈಫ್ ಪಾರ್ಟ್ನರ್ ಅಂತ ಅನ್ಸಿದ್ರೆ ಯೋಚನೆ ಮಾಡೋಣ. ಇನ್ನು ನಮ್ಮನೆಯಲ್ಲಿ ರಾಘವಾಗ್ಲಿ ನಾನಾಗ್ಲಿ ಪ್ರೀತಿ ವಿರೋಧ ಮಾಡೋದೇ ಇಲ್ಲ. ಇನ್ನು ಮೀರಾ ಅಂತೂ ಮಾಡೋದೇ ಇಲ್ಲ. ಯಾಕಂದ್ರೆ ನಮ್ಗಿಂತ ಚೆನ್ನಾಗಿ ಪ್ರೀತಿ ಅಂದ್ರೆ ಏನು ಅನ್ನೋದು ಮೀರಾಗ್ ಗೊತ್ತಿದೆ. ಅಲ್ಲಿವರೆಗೂ ನೀವಿಬ್ರು ಒಳ್ಳೆ ಫ್ರೆಂಡ್ಸ್ ಆಗಿರಿ. ನೀವೇನಾದ್ರೂ ಈ ಪ್ರೀತಿಯಿಂದ ಹೊರಗಡೆ ಬರ್ದೇ ಇದ್ರೆ ಸ್ನೇಹನ ಪ್ರೀತಿಗೋಸ್ಕರ ಬಳಸ್ಕೊಂಡ್ರಿ ಅಂತ ಆಗತ್ತೆ. ಆಗ ನೀವಿಬ್ರು ಸ್ವಾರ್ಥಿಗಳಾಗ್ತೀರ. ಯೋಚನೆ ಮಾಡಿ. ಒನ್ಸ್ ಅಗೇನ್ ಐ ಆಮ್ ಸಾರಿ ಆಂಟಿ. ಈಗ ಸಾರಿ ಕೇಳುವಂತ ತಪ್ಪು ಏನು ಮಾಡಿಲ್ಲ ಅಂತ ಹೇಳಿದ್ನಲ್ವಾ? ಈಗ ಅಪರಾಧಿಗಳ ತರ ತಲೆ ತಗ್ಗಿಸ್ಕೊಂಡು ನಿಲ್ಲೋದ್ ಬಿಟ್ಟು ಸ್ವಲ್ಪ ನಗಿ. ಜಗನ್, ಅದಿತಿಗೆ ಒಬ್ಬ ಒಳ್ಳೆ ಫ್ರೆಂಡ್ ಆಗಿ ಅವಳನ್ನ ಹುಷಾರಾಗಿ ನೋಡ್ಕೋ. ಆಂಟಿ, ಯಾಕೆ ಹೀಗೆ ಹೇಳ್ತಾ ಇದ್ದೀರಾ? ಏನಾಯ್ತು? ಅದು ಹಾಗಲ್ಲಪ್ಪ ಜಗನ್. ಹಿಂದೆ ರಾತ್ರಿ ಹೊತ್ತು ಹೆಣ್ಮಕ್ಳು ಹೊರಗಡೆ ಓಡಾಡೋದು ಕಷ್ಟ ಅಂತ ಹೇಳ್ತಿದ್ರು. ಆದ್ರೆ ಈಗ ಹಗಲೊತ್ತಲ್ಲೇ ಓಡಾಡೋದು ಕಷ್ಟ ಆಗಿದೆ. ತಂದೆ ತಾಯಿಯಾಗಿ ಅವಳ ಮನೆಯಿಂದ ಹೋಗೋವರೆಗೂ ಜೋಪಾನವಾಗಿ ನೋಡ್ಕೋಬೋದು. ಆದರೆ ಎಲ್ಲ ಟೈಮಲ್ಲೂ ನೋಡ್ಕೊಳ್ಳೋಕ್ಕಾಗಲ್ವಲ್ಲ, ಅದಕ್ಕೆ ಹಾಗೆ ಹೇಳಿದೆ. ಸರಿ ಆಂಟಿ, ನೀವೇನು ಯೋಚನೆ ಮಾಡಬೇಡಿ. ಅದಿತಿನ ಕಾಲೇಜ್ನಲ್ಲಿ ಹುಷಾರಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಸರಿ ಜಗನ್, ನಾವಿನ್ ಬರ್ತೀವಿ. ನೀನೆಲ್ಲಿಗೆ ಬರ್ತಿದೀಯಾ? ಮನೆಗೆ ಲಕ್ಷ್ಮು. ಈಗ ನಮ್ಮ ಜೊತೆ ನೀನು ಬರೋದು ಬೇಡ. ಸ್ವಲ್ಪ ಜಗನ್ ಜೊತೆ ಮಾತಾಡ್ಕೊಂಡು ಬಾ. ಬರ್ತೀನಿ.